ನಾಟ್ ಎ ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಇದು ಹನಿ ಕೇಕ್ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೇನೆ, ರೆಡಿ ಬೇಕರಿಯಲ್ಲಿ ಸಿಗುವಂಥದ್ದು. ನೀವು ದೊಡ್ಡ ಸೈಜ್ ಕೂಡ ತೊಗೊಳ್ಬೋದು, ಇಲ್ಲಾಂದರೆ ಈ ಥರ ಚಿಕ್ಕದಾದರೂ ನಡೆಯುತ್ತೆ. ಅದರದ್ದು ನೋಡಿ, ಅದು ಸೈಡ್ ಇದ್ದದ್ದು ಬ್ರೌನ್ ಪೀಸಸನ್ನೆಲ್ಲ ನಾನು ತೆಗೆದಿದ್ದೇನೆ. ಇವಾಗ ಒಂದು ಅರ್ಧ ಕಪ್ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೊಂದು 4 ಟೇಬಲ್ ಸ್ಪೂನ್ ಶುಗರ್ ಹಾಕಿದ್ದೇನೆ. ನಿಮಗೆ ಜಾಸ್ತಿ ಬೇಕಾದರೆ ನೀವು ಹಾಕ್ಕೊಳ್ಳಿ. ನಾನು 4 ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಆಮೇಲೆ ಅದಕ್ಕೆ ಯೆಲ್ಲೋ ಫುಡ್ ಕಲರ್ ಹಾಕಬೇಕು. ನೋಡಿ, ಕುದಿ ಬರಬೇಕು. ಇದು ಸಕ್ಕರೆ ಎಲ್ಲ ಇದರಲ್ಲಿ ಕರಗಬೇಕು. ಸಕ್ಕರೆ ಕರಗ್ತಾ ಇದೆ. ಆಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕಿದ್ದೇನೆ. ನೋಡಿ, ಇದನ್ನೀಗ ಕೆಳಗೆ ಇಳಿಸ್ತಾ ಇದ್ದೇನೆ. ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಇದು ಸ್ವಲ್ಪ ಕುದಿ ಆರಿದ ಮೇಲೆ ಅದು ಬ್ರೆಡ್ ಸ್ಲೈಸ್ ಇದೆಯಲ್ಲ, ಅದನ್ನೆಲ್ಲವನ್ನು ಎಡ್ಜಸ್ಸನ್ನು ಇದರಲ್ಲಿ ಮುಳುಗಿಸಿ ನಾನು ತೆಗಿತಾ ಇದ್ದೇನೆ. ಯಾಕಂದರೆ ಅದು ಕರೆಕ್ಟ್ ಯೆಲ್ಲೋ ಕಲರ್ ಕಾಣಬೇಕು ಅಂತ. ನೋಡಿ, ಇದೇ ರೀತಿ ನಾನು 4 ಸ್ಲೈಸಸನ್ನು ಮುಳುಗಿಸಿ ಒಂದರ ಮೇಲೆ ಒಂದು ಇಡ್ತಾ ಇದ್ದೇನೆ. ಮತ್ತು ಇದರ ಮೇಲಿಂದ ಕೂಡ ಅದು ಸಿರಪ್ಪನ್ನು ಹಾಕ್ತಾ ಇದ್ದೇನೆ. ನೋಡಿ, ಈಗ ಇನ್ನೊಂದು ಹಾಗೆ ಒಟ್ಟಿಗೆ 4 ಸ್ಲೈಸಸನ್ನು ಇಟ್ಟಿದ್ದೇನೆ. ಇವಾಗ ಈ ಫ್ರೂಟ್ ಜಾಮ್ ರೆಡಿಮೇಡ್ ಸಿಗ್ತದಲ್ಲ ಅಂಥದ್ದನ್ನು 1 ಟೇಬಲ್ ಸ್ಪೂನಷ್ಟು ಫ್ರೂಟ್ ಜಾಮ್ ಹಾಕಿ, ಅದಕ್ಕೆ ಒಂದು 1/2 ಟೇಬಲ್ ಸ್ಪೂನಷ್ಟು ಹನಿ ಹಾಕಿ ನಾನೀಗ ಇದನ್ನು ಬಿಸಿ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಕರಗಬೇಕು ಸಣ್ಣ ಉರಿಯಲ್ಲಿ. ನೋಡಿ, ಇದನ್ನು ಈಗ ತೆಳು ಮಾಡ್ತಾ ಇದ್ದೇನೆ. ನೋಡಿ, ತೆಳು ಆಗ್ತಾ ಇದೆ. ಇದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ. ಇದೇ ರೀತಿ ತೆಳು ಮಾಡಿ ಆದಮೇಲೆ ಅದು ಬ್ರೆಡ್ ಸ್ಲೈಸ್ನ ಮೇಲೆ ಹಾಕಲಿಕ್ಕಿರುವಂಥದ್ದು. ನೋಡಿ, ಇದು ಬಿಸಿ ಬಿಸಿ ಇರುವಾಗನೇ ಹಾಕಬೇಕು, ಇಲ್ಲಾಂದರೆ ಅದು ಪುನಃ ಅದು ಡ್ರೈ ಆಗ್ತದೆ, ತುಂಬ ಗಟ್ಟಿ ಆಗ್ತದೆ ಅದು. ನೋಡಿ, ಈಗ ಇದು ಸ್ವಲ್ಪ ಬಿಸಿ ಆರಿದೆ. ಇವಾಗ ನಾನು ಇದನ್ನು ಬ್ರೆಡ್ ಮೇಲೆ ಹಾಕ್ತೇನೆ. ಈ ಥರ ಚೆಂದ ಮಾಡಿ ಸ್ಪ್ರೆಡ್ ಮಾಡಿದರೆ ಆಯ್ತು ಇದರ ಮೇಲೆ. ಇದನ್ನು ನೀವು ಮಕ್ಕಳಿಗೆ ಯಾವಾಗ ಬೇಕಾದರೆ ಮನೇಲಿ ತಕ್ಷಣ ಮಾಡಿ ಕೊಡ್ಬೋದು. ಇದಕ್ಕೇನು ಕೇಕ್ ಪ್ರಿಪರೇಷನ್ ಅಂತೇಳಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಬೇಕ್ ಮಾಡೋದ್ರಲ್ಲಿ ಏನು ಅಗತ್ಯ ಇಲ್ಲ. ನೋಡಿ, ತಕ್ಷಣ ಮಾಡುವಂಥದ್ದು ಈ ಒಂದು ರೆಸಿಪಿ ಇವತ್ತು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಇದರ ಮೇಲೆ ಈಗ ನಾನು ಡೆಸಿಕೇಟೆಡ್ ಕೊಕೊನೆಟನ್ನು ಸ್ಪ್ರೆಡ್ ಮಾಡಿದ್ದೇನೆ. ನಿಮ್ಮಲ್ಲಿ ಒಂದು ವೇಳೆ ಅದು ಇಲ್ಲದಿದ್ದರೆ ಮನೆಯಲ್ಲಿ ಕೊಬ್ಬರಿ ಇದ್ದರೆ ಅದು ಕೂಡ ಹಾಕ್ಬೋದು. ಅದು ಪಕ್ಕನೆ ಇಲ್ಲದಿದ್ದರೆ ಫ್ರೆಶ್ ತಿನ್ನೋದಾದರೆ ತುರಿಯನ್ನು ಕೂಡ ಹಾಕ್ಬೋದು.